ಅದರ ದೈವವನ್ನು ಭಕ್ತಿಯಿಂದ ಪೂಜಿಸಿ ಅಗರಬತ್ತಿ ಹಚ್ಚುವುದು ಬಿಟ್ಟು ಬ್ರಾಹ್ಮಣ ಆಸೆ ಇಟ್ಟುಕೊಂಡು ಪತಿವ್ರತದ ಭಕ್ತಿಯಿಂದ ಪೂಜಿಸುವ ನಿನ್ನ ಭಕ್ತಿಯ ಬಗ್ಗೆ ನನಗೆ ಅಹಾಸ್ಯ. ಹೃದಯದ ಅಂತರಾಳದಲ್ಲಿ ಆಕ್ರೋಶದ ನ್ಯೂಕ್ಲಿಯಸ್ ಸ್ಫೋಟಕ್ಕೆ ಹೇ ದೀಪ, ಇದು ನಿನ್ನ ಕುಡಿವಿಲ್ಲದ ಭಕ್ತಿಯ ಬಂಡಾಯವಲ್ಲ. ಪ್ರತಿನಿತ್ಯವೂ ಕೂಡ ನಾನು ಪೂಜೆ ಮಾಡುವ ಆ ದೇವರು ನಿನಗೇನು ಕೇಳಿ ಮಾಡಿದ್ದಾರೆ ಅಂತ ಆ ದೇವರ ಮೇಲೆ ಎಂತ ಕೆಂಡವನ್ನ ಕಾಡ್ತಾ ಇದ್ದೀರಿ ನೀವು? ಕೇಳು, ಅದೆಂದಿಗೂ ಅಸಾಧ್ಯ. ಗಂಡರು ನಗರದ ಬರಮಾಡಿಕೊಂಡು ಮತ್ತೆ ಅವರ ಭಯವಿಲ್ಲದ ಸುಖದ ಸುಪ್ಪತ್ತೆಯ ಸೆರೆಗೆತ್ತುವ ಸೂಳೆರಿಗೆ ಶ್ರೀಮಂತಿಗೆ ಕೊಟ್ಟ ಗಂಡನಲ್ಲ. ಮುಡಿ ಬಿಚ್ಚಿಸಿದ ಮುಡಿವಂತಿಗೆ ಕೈದರಿಗೆ ಆರ್ಥಿಕ ದೇವರು ಯಾರಿಗೆ ತಾನೇ ಕೇಳು ಬಯಸಲಾರ ಗಂಡುಗಳ ನಾಡು ನಿಲ್ಲಿಸಿಕೊಂಡು ಕನ್ನಡ ಮಗಳು ನೆತ್ತಿಯ ಮೇಲೆ ಇಡೀ ಜಗತ್ತಿನ ಪ್ರಭುತ್ವವನ್ನೇ ಗುಣ ಮೇಲು ಮಾಡುವ ಈ ಚಕ್ರವರ್ತಿಯನ್ನು ಭಕ್ತಿಯ ಮುಖ ಮಾಡುವತ್ತ ನಿನ್ನಂತ ಪುಣ್ಯವಂತರಿಗೆಲ್ಲ ನನ್ನ ನಡೆಯಲು ಆಸೆಯಷ್ಟು ರೆಡಿಯಾಗಿರುವಾಗ ನೀ ಬೇಡಿಕೆ ಹೊರಡಬೇಕೆಂದು ಆರಿದ ಶ್ರೀರಂಗದ ಕೋರದ ನೋಡೆ ಖಂಡಿತ ಬಯಸಲಾರದು. ಸುಮ್ಮನಗರ ತಂಟೆಗೆ ಹೋಗದೆ ಈ ಅಗ್ನಿ ಮೊದ ಮಂಚವೇರಿ ನನ್ನ ಕಾಮದಾಸನ ದೂರ ನಿಲ್ಲೋ ಶ್ವಾನವೇ ನೋಡು, ಇಲ್ಲಿವರೆಗೂ ನಾನು ಯಾಕೆ ಸುಮ್ಮನೆ ಇದ್ದೆ ಗೊತ್ತಾ? ನನ್ನ ತಂದೆ ನಿನ್ನ ಮನೆಯಲ್ಲಿ ಗುಣಸ್ಥಿನ ಕೆಲಸ ಮಾಡ್ತಾನೆ ಅಂತ ನೀನು ಏನೇ ಮಾತಾಡಿದ್ರು ಸುಮ್ಮನೆ ನಿಂತು ಕೇಳಿದ್ದೆ. ಆದ್ರೆ ನಿಮ್ಮಂತ ಶ್ರೀಮಂತರಿಗೆಲ್ಲ ಸೆರಗು ಹಾಕಿ ಜೀವನ ಮಾಡುವಂತ ಕರ್ಮ ನನಗೇನು ಬಂದಿದೆ? ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಇಲ್ಲವಾದ್ರೆ ಈ ನಿನ್ನ ಪ್ರಾಣವನ್ನ ರಂಗನಾಥನಿಗೆ ಅರ್ಪಿಸಬೇಕಾದಿತ್ತು. ನಿನ್ನಂತ ಕಾಳಿದಾಸದ ಕಂತ್ರಿ ಹೆಣ್ಣುಗಾಲ ಈ ಗಂಡಿನ ಕಸುವ ಗುಂಡಿಗೆಯಿಂದ ಇಡೀ ನನ್ನ ಕಂಡ ಕಡಿಟ್ಟು ನೋಟಿನ ಕಟ್ಟದ ದಾಕ್ಷಣ ಮರು ಪ್ರಶ್ನೆ ಅಡ್ಡದ ವರ್ಗಗಳನ್ನು ತೀರಿಸಿಕೊಂಡು ಜಾರಿಗೆ ನನಗೆ ಹೊರಡುವಾಗ ನೀ ಬೇಡಿಕೆ ಕೊಟ್ಟಬೇಕನ್ನು ಆನೆಯ ಶ್ರೀರಂಗನ ಕೂಡಬೇಕು. ಇಲ್ಲಿರುವ ಒಂದು ಕ್ರಿಮಿಕೋಟ ಕಾಲವನ್ನು ತರಿಸಲಾರದು. ಸುಮ್ಮನೆ ಸಿಕ್ಕಂತ ಕಿರಿಚಿ ನನ್ನ ಹಾಳು ಮಾಡಿಕೊಳ್ಳದೆ ಬೇಗ ನನ್ನ ಒಳ ಮೂಟಗಳ ದೂರ ಇಲ್ಲ ಶ್ವಾನ. ನೋಡು, ನೀನು ಇಷ್ಟು ಹೊರತು ಹೇಳಿದೆಯಲ್ಲ ಅಂತ ಹೇಸಿಗೆ ಜಾತಿಗೆ ಸೇರಿದ ಹೆಣ್ಣಲ್ಲ ಕಣಲ್ಲ. ನಾನು ಶಿವಣ್ಣನು, ನನ್ನ ಪ್ರಾಣ ಹೋದ್ರೂ ಕೂಡ ನಾನು ಸಾಧ್ವಿಯಾಗಿ ಮಾಡಿ ತೋರಿಸ್ತೇನೆ ಹೊರತು ನಿಮ್ಮಂತ ಶ್ರೀಮಂತರಿಗೆ ಸೆರಗು ಹಾಕಿ ಬದುಕೋದಿಲ್ಲ ನಾನು. ಸಾಧ್ವೆ ಈ ಸಾರಿ ಶಿಕ್ಷಣ ಪುಸ್ತಕಗಳನ್ನಷ್ಟು ನಾವು ಸ್ಪಷ್ಟಪಡಿಸುವೆ. ರಂಗದ ಮೇಲೆ ರಕ್ತ ವರ್ಣ ಚಂಡಿಯಂತೆ ಸುಮ್ಮನೆ ಗಮನವಿಟ್ಟು ಕೇಳು. ಕಟ್ಟಿಕೊಂಡ ಗಂಡನಿಗೆ ತೆರಳುತನ ಪಾತ್ರ ಕುಡಿಸಿ ಕಟ್ಟಿಕೊಂಡ ಗಂಡನಿಗೆ ಸ್ವಾರ್ಥವಿಟ್ಟು ಸುಣ್ಣದ ಬಟ್ಟಿಟ್ಟು ನಾವು ಹುಟ್ಟಿದ ಮನೆಗೆ ಕಳಿಸಿದ್ರೆ ಹುಟ್ಟು ಬರುವಂತ ಸುಂಟರಗಳಂತ ಹೊರಟು ಇಟ್ಟುಕೊಂಡ ಮಿಂಡನ ತೂಗು ಮೆಟ್ಟಿಲೇರೆ
ಮಾತುಗಳಿಗೆಲ್ಲವೂ ಸಿಲ್ಕಳಕ ಹೇಳುವ ನಿನ್ನ ಸೊಂಪಿಗೆ ಅಂತ ಶೀಲ ಇದಕ್ಕೆ ತೊಡಗಲೇಬೇಕು.